ಬ್ಯಾಂಕ್ ಸಾಲ ತೀರಿಸದ ಆರೋಪ ಒಂಟಿ ಮಹಿಳೆಯನ್ನ ಬ್ಯಾಂಕ್ನವರು ಮನೆಯಿಂದ ಆಚೆ ಹಾಕಿರೋ ಪ್ರಕರಣ ಆಲೂರು ತಾಲೂಕು ಕಾರಗೋಡು ಗ್ರಾಮದಲ್ಲಿ ನಡೆದಿದೆ. ಆಲೂರು ತಾಲೂಕಿನ ಕಾರಗೋಡು ಗ್ರಾಮದ ನಿವಾಸಿ ಪಾರ್ವತಮ್ಮ ಎಂಬ ಮಹಿಳೆಯನ್ನು ಬ್ಯಾಂಕ್ ಸಿಬ್ಬಂದಿಗಳು ಮನೆಯಿಂದ ಹೊರಹಾಕಿರುವ ಅಮಾನವೀಯ ಕೃತ್ಯ ನಡೆದಿದೆ. ಈ ಸ್ಥಳ ಬಿಟ್ಟರೆ ಬೇರೆ ಎಲ್ಲೂ ನನಗೆ ಸ್ವಂತ ಸೂರಿಲ್ಲ. ನನ್ನ ಹೆಸರಿನಲ್ಲಿ ಮನೆ ಖಾತೆ ಇದೆ, ಕರೆಂಟ್ ಬಿಲ್ ಕಟ್ಟಿದ್ದೇನೆ. ನೀವಿಗೆ ಏಕಾಏಕಿ ಮಾಡಿದರೆ ನಾನು ಏನು ಮಾಡಬೇಕು? ಹೋಗಲಿ, ದನದ ಕೊಟ್ಟಿಗೆಯಲ್ಲಾದರೂ ಇರ್ತೇನೆ ಬಿಡಿ ಎಂದು ಬೇಡಿದರೂ ಬಿಡದೆ ಬೀಗ ಹಾಕಿರೋ ಬ್ಯಾಂಕ್ ಸಿಬ್ಬಂದಿಗಳು ಊಟ ತಿಂಡಿಯೂ ಇಲ್ಲದೆ ಕಂಗಾಲಾಗಿರೋ ಒಂಟಿ ಮಹಿಳೆ ಮನೆಯ ಮುಂದೆ ಕಣ್ಣೀರು ಹಾಕುತ್ತಿದ್ದಾರೆ. ಪಾರ್ವತಮ್ಮನಿಗೆ ಮಕ್ಕಳಾಗಲಿಲ್ಲ ಎಂಬ ಕಾರಣಕ್ಕೆ ಆಕೆಯ ಗಂಡ ಇವಳನ್ನು ತಿರಸ್ಕರಿಸಿ ಮತ್ತೊಂದು ಮದುವೆಯಾಗಿದ್ದರು. ಹಲವು ವರ್ಷಗಳ ಹಿಂದೆ ಪಾರ್ವತಮ್ಮ ಗಂಡನಿಂದ ಬೇರ್ಪಟ್ಟು ತನ್ನ ತಂದೆಗಿದ್ದ ಪಿತ್ರಾರ್ಜಿತ ಜಮೀನಿನಲ್ಲೇ ಮನೆ ಕಟ್ಟಿಕೊಂಡು ವಾಸಿಸುತ್ತಿದ್ದರು. ಕೆಲವು ವರ್ಷಗಳ ಹಿಂದೆ ತನ್ನ ಅಣ್ಣನ ಮಗಳನ್ನು ರುದ್ರಪ್ಪ ಎಂಬುವವರಿಗೆ ಮದುವೆ ಮಾಡಿಕೊಡಲಾಗಿತ್ತು. ಯೋಗಕ್ಷೇಮ ನೋಡಿಕೊಳ್ಳುವ ನೆಪ ಒಡ್ಡಿದ್ದ ರುದ್ರಪ್ಪ ಎಂಬುವವರಿಗೆ ಪಾರ್ವತಮ್ಮನ ಪಿತ್ರಾರ್ಜಿತ ಆಸ್ತಿ ಬರೆದುಕೊಟ್ಟಿದ್ದರು. ಆತ ಅದನ್ನು ಬ್ಯಾಂಕಿನಲ್ಲಿ ಅಡ ಇಟ್ಟು 10 ಲಕ್ಷ ಸಾಲ ಪಡೆದಿದ್ದ. ಸಾಲ ಮರುಪಾವತಿಸದ ಕಾರಣ ಬ್ಯಾಂಕ್ನವರು ರುದ್ರಪ್ಪನಿಗೆ ಹಲವು ಬಾರಿ ನೋಟಿಸ್ ನೀಡಿದರೂ ಉತ್ತರಿಸದೆ ಯಾರು ಏನು ಮಾಡ್ತಾರೆ ನೋಡೋಣ ಎಂದು ಉಡಾಫೆ ಉತ್ತರ ಮಾಡಿಕೊಂಡು ನಡೆದುಕೊಳ್ಳುತ್ತಿದ್ದ. ದಿನಗಳು ಕಳೆದಂತೆ ಹರಾಜು ಪ್ರಕ್ರಿಯೆ ನಡೆದು ಬ್ಯಾಂಕ್ನವರು ಕಾನೂನಿನ ಮುಖಾಂತರ ಪೊಲೀಸ್ ಸಹಾಯ ಪಡೆದು ಜಪ್ತಿ ಆದೇಶವನ್ನು ಬಾಗಿಲಿಗೆ ಅಂಟಿಸಿ ಬೀಗ ಹಾಕಿ ಹೋಗಿರೋ ಬ್ಯಾಂಕ್ ಅಧಿಕಾರಿಗಳು. ಬೇರೆ ಜಮೀನು ಕೊಟ್ಟಿದ್ದೆ ನಾನು, ಜಮೀನು ಕೊಟ್ಟಿದ್ದಾಗ ಅವನು ಬ್ಯಾಂಕಲ್ಲಿ ಸಾಲ ಮಾಡಿ ಅವನು ಸಾಲ ಕಟ್ತಲೆಯ ಜಮೀನು ಅವನಿಗೆ ಬರ್ದಿದ್ದೀನಿ. ಮನೆ ನನ್ನ ಹೆಸರಲ್ಲಿ, ನಮ್ಮ ಯಜಮಾನ್ರ ಹೆಸರಲ್ಲಿ, ಕರೆಂಟ್ ಬಿಲ್ ಎಲ್ಲ ನಮ್ಮ ಹೆಸರು ಹೋಯ್ತೈತೆ. ಇವರು ಬ್ಯಾಂಕ್ನವ್ರಿಗೆ ಪೊಲೀಸ್ನವರು ಎಲ್ಲ ಬಂದು ಧಕ್ಕೆ ಹಾಕಿ ನಾವು ಮನೆ ಬಿಟ್ಟು ಹೊಕ್ಕಲ್ಲ ಅಂದ್ರು. ಇವರು ಮನೆಯಿಂದ ಈಚೆ ನಡಿಯಮ್ಮ ಅಂತ ಈಚೆಗೆ ಹಾಕಿ ಬಾಗ್ಲೆಲ್ಲನೂ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ನನ್ಗೆ ಯಾರು ಇಲ್ಲ, ಒಂದು ಮನೆ ಒಂತವ, ನಾನು ಒಂಟಿ ಹೆಂಗಸು, ಒಂದು ದನ ಕಟಾಕಕ್ಕೂ ಜಾಗ ಇಲ್ಲ. ಅಜ್ಜ ಪಟ್ಗೆನಾರ ಬಿಟ್ಟು ಹೋಗಿ ಅಂದೆ, ದನ ಕಟಾಕ ಪಟ್ಗೆನೂ ಬಿಡ್ಲಲ್ಲ, ಎಲ್ಲಕ್ಕೂ ಲಾಕ್ ಮಾಡಿ ಬೀಗ ಹಾಕಿ ಹೋಗಿದ್ದಾರೆ. ನಾನು ಒಬ್ಳು, ನಾನು ಎಲ್ಲಿ ಹೋಗಲಿ, ನಾನು ಯಾರೂ ಇಲ್ದಳು. ಆನೆ ಗಲಾಟಿ ಏನಾರು ಒಂದು ಆನೆ ಬಂದು ಹೆಚ್ಚು ಕಮ್ಮಿ ಮಾಡಿದ್ರು ನನಗೆ ಕೇಳಾರಿಲ್ಲ.